ಪ್ರಕಾಶನ ಎರಡು ಬಾತಾರೆ ಬರಲಿ ಎಂಚ ಈ ಸತಿ ಮೀನು ಆಪುಂಡ ಎಂಚ ಮೀನಿಗೆ ಬೈದು ಅದೇ ಮೀನು ಪತ್ತೊಳೆ ಒಂದು ದಾಲ ಭಾಳ ಶೋಕು ಮುಲ್ಪ ಪ್ಲೇಸ್ ಸೂಪರ್ ಪ್ಲೇಸ್ ಅದೇ ಪ್ರಕಾಶನ ದೊಡ್ಡ ಪ್ಲೇಸ್ ಮಾತ್ರ ಒಂದು ನಮ್ಮ ಸಸಿತ್ಲು ಬೀಚ್ ಹೋಪಿನ ರೋಡ್ ಅಲ್ಪ ತಿರ್ತು ಬರೋಡು ಅಲ್ಪ ತಿಕ್ಕೊಂಡು ಭಾರಿ ಅಡ್ಡ ಉಂಟು ತುದೆ ತುಲೆ ಭಾರಿ ತುದೆ ಪೂರ ಓಡದಾಕಲ್ಲ ಗಿಡಿ ಆಗಿಲ್ಲಗನೆ ಆಗಿದ್ದೀನಿ ಪಂಚ ಅಂಚನೆ ಆಪಡದ ಅಂಚನೆಯ ಕಿವಿ ಎಂಚಿನವರು ಅನ್ನೆಲಗನೆ ಅದು ಮಾರು ಚಾಪಲ್ ದೆತ್ತೀನಿ ಬಾತೀನಿ ದೆತ್ತಿನಿ ನೀರು ಹೋಲ್ತರು ಬೈದಿನಿ ನೀರು ಹೋಲ್ತರು ಮುಲ್ಪನೆ ಹೋಲ್ಬಾರ್ದು ಪಾಂಜರು ದಿನಲಾರು ಬರೀರು ಹೋಲುಪ್ಪು ನೀರು ನಮ್ಮ ಪಾಂಜರು ಪೂರ ಮೂಲೆ ಬ್ಯಾಂಗ್ಳೂರು ಉಳ್ಳರ್ಗೀರಿ ನಾನು ಬ್ಯಾಂಗ್ಳೂರು ಉಪ್ಪುನು ಒಂಜಿ ಮರಿಯಲ್ಲೊಡ ತೂಕಂದು ಮಾಡಿಗಂದು ಕಾಲ ಎಸ್ ಫುಲ್ ಸೆಟ್ ಅದುಂಟದು ನಮ್ಮ ಮೀನು ನಮ್ಮ ಇತ್ತ ಪಾವಂಜ ಸಾರಿ ನಮ್ಮ ಕದಿಕೆ ಸಸಿತ್ಲು ಬ್ರಿಡ್ಜ್ ಅಲ್ಪಲ್ಲ ಅದೇ ನಮ್ಮ ಇತ್ತ ಸಸಿತ್ಲು ಬ್ರಿಡ್ಜ್ ಅಲ್ಪಲ್ಲ ಪ್ರಕಾಶ್ ಪಾವಂಜ ಮೇರು ಅಪ್ರೂಪಗು ಊರು ಬರ್ತೀನಿ ಇನ್ನು ಗಾಲಗು ಗಾಲ ಹೊಡೊಂದುಲ್ಲೇರು ಹೆಲ್ಮೆಟ್ ದಿ ಒಂದು ಎಸ್ ಪ್ರಕಾಶ್ ಅನ್ನೇ ಮೀನು ದೆರ್ತೊಂದುಲ್ಲೇರು ಗಾಲ ತೆಗೆದಂತ ತೂಕ ಭಾರಿ ಮಲ್ಲ ಮೀನು ಅಬ್ರೋಣಿ ಎಸ್ ಫಸ್ಟ್ದ ಬೋಣಿ ಅದು ಪ್ರಕಾಶ್ ಅನ್ನ ಎಸ್ ಮಂಚು ಪಯ್ಯ ಹೋಯ್ತೈತೆ ಭಾರಿ ಮಲ್ಲ ಪಯ್ಯ ಮಾತ್ರ ಭಾರಿ ಮಲ್ಲ ಉಂಟು ಪಯ್ಯ ತುಲ್ಲ ರೈನ್ ಕೊಟ್ಬಿಡು ಪಾಡ್ದು ಮುಲ್ಪ ಪಯ್ಯ ಬತ್ತೊಂದಿಲ್ಲ ಬರ್ಸೆ ಭಯಂಕರ ಬರ್ಸ ಸೊ ರೆಸ್ಟ್ ಮಲ್ತ ಅದೇ ಎಸ್ ಪಯ್ಯ ಎಸ್ ಕುಡಂಜ ಅಬ್ರೋಣಿ ಎತ್ತು ಮಲ್ಲ ಉಂಡು ಭಾರಿ ಮಲ್ಲ ಉಂಡು ಅದರ ಅಬ್ರೋಣಿ ನಮ್ಮೊಟ್ಟು ಒಂಜಿ ಮುಲ್ಪ ನಾಯಿಲ ಉಂಡು ಬರ್ಬನಾ ಕರಾಡ್ಗನ ಎಂಗಲ ಫುಲ್ ಸೆಕ್ಯೂರಿಟಿ ಬರೋದು ನಾಯಿ ಭಾರಿ ಶೋಕು ಮುಲ್ಪ ಭಯಂಕರ ಭಾರಿ ಮುಗಲಾತನ ಮಾತ್ರ ಅದೇ ಪ್ರಕಾಶ್ ಅನ್ನ ದೊಡ್ಡ ಸೀನ್ ಮಾತ್ರ ಇದನ್ನೆಲ್ಲ ಭಾರಿ ಶೋಕು ಉಂಟು ಪ್ಲೇಸ್ ಬಂಡ ಪ್ಲೇಸ್ ಬ್ರಿಡ್ಜ್ ಅಲ್ಲಿಗೆ ಈಗೆಲ್ಲ ಪ್ಲೇಸ್ ಥರ ಎಂಚ ಉಂಟು ಭಾರಿ ಸೂಪರ್ ಪ್ಲೇಸ್ ಮಾತ್ರ ಅದು ಫುಲ್ಲು ತಾರೆ ಮರ ಗಿಡ ಅಟಂಜಿ ರೋಡು ಎಂಕಲಂಜಿ ನಾಯಿ ಭಾರಿ ಮಳೆ ಒಂದು ನಲ್ವತ್ನಾಲ್ಕು ಎತ್ತ ಡಬಲ್ ಏಟ್ ತ್ರಿಬಲ್ ಏಟ್ ಎಸ್ ಬರ್ಸ ಬತ್ತುಂಡು ಎಸ್ ನಮ್ಮ ಕಾರ್ತಿಕ್ ಬಾಯ್ ಉಳ್ಳೇದು ಪಯ್ಯ ಮೀನವು ಪಯ್ಯನಾ ಕೆಜಿಗೆ 700 ರೂಪಾಯಿ ಪ್ಲೇಸ್ ತೊಲೆ ಎಂಗ್ಳು ಗಾಲ ಮಾಡಿದಿನ ಸೂಪರ್ ಪ್ಲೇಸ್ ಬಾರ್ ಲೈಕ್ ದ ಪ್ಲೇಸ್ ಬರ್ಸ ಬತ್ತಂಡು ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಮೊದಲು ಸಮುದ್ರಕ್ಕೆ ಹೋಗ್ದ್ವಿ, ಈಗ ನದಿಯಲ್ಲಿ ಗಾಲ ಹಾಕ್ತಿದ್ವಿ. ನೋಡಿ, ಇವರು ಗಾಲ ಹಾಕೋದ್ರಲ್ಲಿ ಫೇಮಸ್ ನಮ್ಮ ಪ್ರಕಾಶ್ ಪಾವಂಜೆ. ಈಗಾಗಲೇ ಒಂದು 2-3 ಮೀನುಗಳು ಇಲ್ಲಿದೆ, ತೋರಿಸ್ತೀನಿ ನಿಮಗೆ. ಇನ್ನೊಬ್ಬರು ರೋದರಿನಿ ಕುಖ್ಯಾತ ನೋಡಿ, ಇನ್ನೊಂದು ಮೀನು ಸಿಕ್ಕಿದೆ ನಮಗೆ. ಈ ಮೀನು ಬಂದುಬಿಟ್ಟು ಪಯ್ಯ ಅಂತ ಹೇಳ್ತಾರೆ, ಕರೆಕ್ಟ್ ತಾನೆ? ಪಯ್ಯ. ಲಾಸ್ಟಿಗೆ ತೋರಿಸ್ತೀವಿ ಎಷ್ಟು ಮೀನು ಹಿಡ್ದಿವಿ ಅಂತೇಳಿ. ಹಾಗೆ ಇನ್ನೊಂದು ಮೀನು ಹಿಡಿದಿದ್ವಿ ನಾವು. ನೋಡಿ, ಇದು ಆ್ಯಕ್ಚುಲಿ ಈ ಮೀನಿನ ಹೆಸರೇನು? ಅಟ್ಟೆ ತರು ಅಂತ ಹೇಳ್ತೀವಿ ನಾವು ತುಳುವಲ್ಲಿ, ಮತ್ತು ಕನ್ನಡದಲ್ಲಿ ನಮ್ಗೆ ಏನಂತ ಗೊತ್ತಿಲ್ಲ. ಈಗಾಗಲೇ ಸಾಕಷ್ಟು ಮೀನು ಹಿಡಿದಿವಿ. ಕಡೆಗೆಲ್ಲ ಒಟ್ಟು ಮೀನನ್ನು ತೋರಿಸ್ತೀವಿ ಎಷ್ಟು ಹಿಡಿದಿವಿ ಅಂತೇಳಿ. ಎಸ್, ಓಕೆ, ಥ್ಯಾಂಕ್ ಯು. ಎಸ್, ಓಕೆ. ಈ ಬಾರಿ ನಾವು 2 ಹಿಡಿದಿದ್ದೀವಿ ಒಂದೇ ಗಾಲದಲ್ಲಿ, ಅಂದರೆ 2 ಗಾಲದಲ್ಲಿ. ಬಟ್ ಒಂದು ಬಾರಿ ಹಾಕಿದಾಗ ಎರಡು ನೋಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಎಸ್, ನೋಡಿ
ಈಗಾಗಲೇ ನಮ್ಮ ಯಾವ ಮೀನಿದು ಕಡಪೆ ಮೀನನ್ನು ನಾವು ಹಿಡಿದಿದ್ವಿ ನೋಡಿ. ಮಳೆ ಹೆಂಗೆ ಬರ್ತಿದೆ, ವಿಶಾಲವಾದ ನಂದಿನಿ ನದಿ ನಮ್ಮದು, ಆ ಮಳೆ ಬರ್ತಿದೆ, ಆದರೂ ಕೂಡ ನಾವು ಮೀನು ಹಿಡಿಯುವ ಒಂದು ಪ್ರಯತ್ನ ಈಗಾಗಲೇ ನಾವು ಸರಿಯಾಗಿ ತೋರಿಸಿರಿ. ನೋಡಿ ಕಡಪೆ ಮೀನನ್ನು ಹಿಡಿದಿದ್ವಿ. ನೆಕ್ಸ್ಟ್ ಸಿಕ್ಕಿದ ಮೀನನ್ನು ಬೇಗ ಅಪ್ಡೇಟ್ ಮಾಡ್ತೀವಿ. ನೋಡಿ ಇನ್ನೊಂದು ಮೀನು ಸಿಕ್ಕಿದೆ ನಮಗೆ, ಇನ್ನೊಂದು ಕಡಪೆ. ಇದ್ರ ಹೆಸರು ಬಂದ್ಬಿಟ್ಟು ಕಡಪೆ ಅಂತ ಹೇಳಿ, ಭಾಳ ರುಚಿಯಾದ ಮೀನಿದು. ಇನ್ನೊಂದು ಮೀನು ಹಿಡ್ದಿದ್ದೇವೆ, ನೋಡಬೇಕು ಸಂಜೆ ತನಕ ನಾವು ಇಲ್ಲಿ ಇಡ್ತೀವಿ. ಎಷ್ಟು ಮೀನು ಹಿಡ್ತೀವಿ ಅನ್ನೋ ಒಂದು ಕುತೂಹಲ ನಮಗೂ ಇದೆ. ಎಷ್ಟು ಸಿಗುತ್ತೆ ಅಷ್ಟನ್ನ ಅಪ್ಡೇಟ್ ಮಾಡ್ತೇವೆ ನಾವು. ನಮ್ಮ ಇನ್ನಿತ ಮೀನು ನಂಗೆ ಒಕ್ಕ ಕಡುವಾಯಿ ಒಕ್ಕೈನಿ ಪ್ರಕಾಶನೊಂದು ಪಯ್ಯೆ ಉಂಡು, ಕಡುವಾಯಿ ಉಂಡು, ಅಟ್ಟತರು ಮಸ್ತ್ ರಾಶಿ ಉಂಡು. ಮಲ್ಲ ನಂಗುಂಡು.